ಎಸ್ಪಿರಣ್ಣ ಶಬಾಸ್. ಮುಕ್ತಿ ಮಂದಿರದಲ್ಲಿ ನ್ಯಾಯ ದೊರಕಿಸಿಕೊಡೋದು ಆ ನಿನ್ನ ಮಾತಲ್ಲ, ನನ್ನಲ್ಲಿ ಶಾಶ್ವತವಾಗಿ ಉಳಿಯೋದು ಈ ನಿನ್ನ ಅಕ್ಕನ ಪ್ರೀತಿ. ಬನ್ನಿ ದಣಕರೆ ಬನ್ನಿ ನೋಡು ವೀರಣ್ಣ, ಹರದ ನನ್ನ ತಂದೆ ತಾಯಿ ನನ್ನಿಂದ ದೂರಾದರೆಂಬ ಒಂದೇ ಒಂದು ಕಾರಣಕ್ಕಾಗಿ ಇವಳನ್ನು ಹಾಗೆ ಬಿಟ್ಟಿದ್ದೆ. ಹಾ ಬೀರ, ಈ ನಿನ್ನ ಅಕ್ಕ ಇಂದ ಧರ್ಮ ತುಂಬಿದ ಮನೆಗೆ ನನ್ನ ಮಡದಿ ಆಗಿ ನನ್ನ ಮನೆ ತುಂಬಲು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಎಂತ ಮಾತು ಜನಕರೆ, ನಿಮ್ ಏಕತ್ವಕ್ಕೆ ನಾವಿಳಿದಿದ್ರು ನಮ್ಮ ಜನ ಸಂಬಂಧ ಬೆಳೆಸಿದಿರಲ್ಲ, ನಿಮಗೆ ದೇವರನ್ನು ಅಥವಾ ದೇವ ಮಾನವರನ್ನು ಸಾಕು ಬೀರಣ್ಣ. ಬರೇ ಮಾನವರಂದ್ರೆ ಸಾಕು ಬೀರಣ್ಣ, ಬರೇ ಮಾನವರಂದ್ರೆ ಸಾಕು. ಯಾಕಲೇ ಶಾಂತ, ನಿನ್ನ ಕಣ್ಣಲ್ಲಿ ಕಣ್ಣೀರು ನೋಡಿ. ನಿಮ್ಮ ಆಸ್ತಿ ಅಂತಸ್ತಿಗೆ ವಸ್ತ್ರ ಆಭರಣ ನನ್ನಲ್ಲಿ ಇಲ್ಲವೆಂಬ ಬಡವರ ಮನೆಗೆ ಏನಂದ ತರಲೆಂದ ಚಿಂತೆಯಾ ಚೇಜೆ ಹುಚ್ಚಿ, ನೀನು ಯಾವತ್ತೂ ಆ ಚಿಂತೆ ಮಾಡಬಾರದು. ಬೆಳ್ಳಿ ಬಂಗಾರ ಪಿತಾಂಬರ ಸೀರಿಗಿಂತ ನಿನ್ನ ಗುಣವೇ ಸಿಂಗಾರವಾಗಿರುವಾಗ ನೀನು ಆ ಬೆಳ್ಳಿ ಬಂಗಾರ ಚಿಂತೆ ಮಾಡಬಾರದ ಶಾಂತ, ಬೆಳ್ಳಿ ಬಂಗಾರ ಚಿಂತೆ ಮಾಡಬಾರದು. ನನ್ನದು ಮಾತಿದೆ ಅದೇನಂತ ಸಂಕೋಚ ಬಂದ ಕೇಳಲ್ಲ ನೋಡಿ. ನಾವು ಹುಟ್ಟಿದಾಗಿನಿಂದಲೇ ಬಡತನದಲ್ಲಿ ಬಂದು ಹೋಗಿದ್ದೆ, ಅದು ಅಲ್ಲದೆ ನಾನು ಈ ಧರ್ಮವಂತರ ಮನೆಗೆ ಧರ್ಮದ ಕಾಣಿಕೆಯಾಗಿ ಏನಾದ್ರೂ ತರಬೇಕಂದ್ರೆ ನನ್ನಲ್ಲಿ ಆಸ್ತಿ ಅಂತಸ್ತು ಏನೂ ಇಲ್ಲ. ಅದು ಅಲ್ಲದೆ ನನಗೆ ಬೆನ್ನಿಗೆ ಬಿದ್ದ ತಮ್ಮನಿದ್ದಾನೆ, ಅವನನ್ನು ಪರದೇಶಿಯಾಗಿ ಮನೆಯಲ್ಲಿ ಬಿಟ್ಟು ಬರಲು ನನಗಿಷ್ಟವಿಲ್ಲ. ದಯಮಾಡಿ ಹೇಳ್ತಾ ಇದ್ದೇನೆ, ನೀವು ನನಗೆ ನಾನು ನಿಮ್ಮ ಮನೆಗೆ ಕೊಡಬೇಕಂತ ಇರುವ ಧರ್ಮದ ಕಾಣಿಕೆ ಅದು ನನ್ನ ತಮ್ಮ, ದಯವಿಟ್ಟು ನನ್ನ ತಮ್ಮನನ್ನು ಕಾಣಿಕೆಗೆ ಕೊಡಿ. ನೀವು ನಿಮ್ಗೆ ಕಾಲಿಗೆ ಬಿದ್ದು ಪಡಿಕೊಳ್ತೀರಿ? ಎದ್ದೇಳು ಶಾಂತ ಎದ್ದೇಳು, ಬುದ್ಧಿ ಸುಂದರವಾಗಿ ಬಡಬಡಿಸುವ ನಿನ್ನ ಬ್ರಹ್ಮ ನಿದ್ದಿಂದ ಬೇಗನೆ ಎಚ್ಚರಾಗಿ ಎದ್ದೇಳು. ರೊಚ್ಚಿನಿಂದ ಹೊಯ್ದಾಡುವ ಕೆಚ್ಚದೆ ನಿನ್ನ ತಮ್ಮ, ಈ ಊರಲ್ಲಿ ನನ್ನ ವರ್ಚಸ್ಸಿಗೆ ತಕ್ಕಂತ ಹುಲಿ. ನೋಡು ಶಾಂತ, ಇಂದಿನಿಂದ ಈ ಹುಲಿ ನನ್ನ ಜೊತೆಲೇ ಇರಬೇಕು, ಇವನನ್ನು ಕರೆದುಕೊಂಡು ಹೋಗಲು. ಹಾ ಬೀರ, ನಿನಗೆ ಈಗಾಗಲೇ ಸಿಂಗರಿಸಿದ ಬಟ್ಟೆಯನ್ನು ತಂದಿದ್ದೇನೆ, ಬೇಗ ಹೋಗಿ ಬದಲಾಯಿಸಿಕೊಂಡು ಬಾ. ಆಯ್ತಮ್ಮ. ಸ್ವಾಮಿ, ನಿಮ್ಮ ಪ್ರತಿಯೊಂದು ನುಡಿಯಲ್ಲಿ ದೇವರು ಇರುವಾಗ ನೀವೇ ನಿಜವಾಗ್ಲೂ ನನ್ನ ಪಾಲಿನ ದೇವರು. ಛೇ ಹುಚ್ಚಿ, ಯಾರ ಬಡವರು ಯಾರ ಶ್ರೀಮಂತರು? ನಿತ್ಯ ನಾಯಿನ ತಲೆ ಮೇಲೆ ಕಾಲಿಟ್ಟು ಅನ್ಯಾಯವನ್ನು ಉಸಿರಿ ಎಂದು ಹೇಳುವ ಆ ಕತ್ತೆಗಳೆಲ್ಲ ಬಡವರು ಶಾಂತ, ಕತ್ತೆಗಳೆಲ್ಲ ಬಡವರು. ದಾನ ಧರ್ಮ ಮಾಡದೆ ಕರ್ಮದ ಹೆಗಲೇರಿ ಕಳ್ಳ ಕದಿಮರಾಗಿ ಬಾಳವರೆಲ್ಲ ಬಡವರು ಶಾಂತ, ಬಾಳವರೆಲ್ಲ ಬಡವರು. ಗಾಡಿನ ಹೆಣ್ಣಲ್ಲ ನಾಡಿನ ಕಣ್ಣೆಂಬ ಜನದ ಕಣ್ಣೆಂಬ ನ್ಯಾಯ ನಿತ್ಯದ ತಲೆ ಮೇಲೆ ಅನ್ಯಾಯವನ್ನು ಉಸಿರೆಂದು ಮೆರೆಯುತ್ತಿರುವ ದೊಡ್ಡ ರಾಜ ರವಿಯವರ ಮೇಲೆಲ್ಲ ಬಡವರ ಶಾಂತ, ದೊಡ್ಡ ರವಿ ರಾಜವರ ಮೇಲೆಲ್ಲ ಬಡವರು. ಅಂದಾಗಲೇ ನಿಜವಾಗಲೂ ನೀನೇ ಶ್ರೀಮಂತರು. ಸಾಕು ಸ್ವಾಮಿ ಸಾಕು. ಹಾಗಂತ ಆಡುವಂತ ಪ್ರೇಮ ಐತಿ ನ್ಯಾಯರ ಆಗಿ ನಿಮ್ಮಿಷ್ಟೇ ನನಿಸ್ತಾನೆ. ನನ್ನ ಕಣ್ಣು